ಹತ್ತು ಇಂಗ್ಲಿಷ್ ನುಡಿಯ ಎಸಕ ಪದಗಳು. ಮುನ್ನೋಟ. ಹಲವು ಇಂಗ್ಲಿಷ್ ಎಸಕ ಪದಗಳಿಗೆ ಸಾಟಿಯಾಗಿ ಕನ್ನಡದಲ್ಲಿ ಎಸಕ ಪದಗಳನ್ನೇ ಬಳಸಲು ಬರುತ್ತದೆ. ಕಮ್ ಬರು, ಗೋ ಹೋಗು, ಈಟ್ ತಿನ್ನು, ಲುಕ್ ನೋಡು, ಪುಷ್ ದೂಡು, ಫ್ಲೋ ಹರಿ ಮೊದಲಾದ ಪದಗಳನ್ನು ಇದಕ್ಕೆ ಎತ್ತುಗೆಯಾಗಿ ಕೊಡಬಹುದು. ಆದರೆ ಬೇರೆ ಹಲವು ಕಡೆಗಳಲ್ಲಿ ಇದಕ್ಕಾಗಿ ಒಟ್ಟನ್ನು ಸೇರಿಸಿರುವ ಕಟ್ಟುಪದಗಳನ್ನು ಇಲ್ಲವೇ ಎಸಕ ಪದಗಳೊಂದಿಗೆ ಹೆಸರು ಪದವನ್ನು, ಪರಿಚಯ ಪದವನ್ನು ಇಲ್ಲವೇ ಬೇರೊಂದು ಎಸಕ ಪದದ ಜೋಡಿಸುವ ರೂಪವನ್ನು ಬಳಸಿರುವ ಕೂಡು ಪದಗಳನ್ನು ಬಳಸಬೇಕಾಗುತ್ತದೆ. ಈ ಎರಡು ಬಗೆಯ ಹಮ್ಮುಗೆಗಳನ್ನು ಬಳಸಿ ಇಂಗ್ಲಿಷ್ ಎಸಕ ಪದಗಳಿಗೆ ಸಾಟಿಯಾಗುವಂತೆ ಕನ್ನಡದಲ್ಲಿ ಹೊಸ ಪದಗಳನ್ನು ಕಟ್ಟುವುದು ಹೇಗೆ ಎಂಬುದನ್ನು ಕೆಳಗೆ ವಿವರಿಸಲಾಗಿದೆ. ಒಟ್ಟುಗಳ ಬಳಕೆ. ಕನ್ನಡದಲ್ಲಿ ಹೊಸ ಎಸಕ ಪದಗಳನ್ನು ಕಟ್ಟಲು ಇಸು ಎಂಬ ಒಂದು ಒಟ್ಟನ್ನು ಮಾತ್ರ ಬಳಸಲು ಬರುತ್ತದೆ. ಇದನ್ನು ಪರಿಚಯ ಪದಗಳಿಗೆ, ಹೆಸರು ಪದಗಳಿಗೆ ಇಲ್ಲವೇ ನೆನಸಿನ ಆಬ್ಸ್ಟ್ರ್ಯಾಕ್ಟ್ ಹೆಸರು ಪದಗಳಿಗೆ ಸೇರಿಸಿ ಎಸಕ ಪದಗಳನ್ನು ಪಡೆಯಲು ಬರುತ್ತದೆ. ಕೆಲವೆಡೆಗಳಲ್ಲಿ ಇದನ್ನು ನನಸಿನ ಕಾಂಕ್ರೀಟ್ ಹೆಸರು ಪದಗಳಿಗೆ ಸೇರಿಸಿಯೂ ಎಸಕ ಪದಗಳನ್ನು ಪಡೆಯಲಾಗಿದೆ. ಉಗ್ರಾಣ ಸ್ಟೋರ್, ಉಗ್ರಾಣಿಸು ಎಮಾಸ್. ಅರಿಮೆಯ ಬರಹಗಳಲ್ಲಿ ಇಂತಹ ನನಸಿನ ಹೆಸರು ಪದಗಳಿಗೆ ಇಸು ಒಟ್ಟನ್ನು ಸೇರಿಸಿರುವ ಎಸಕ ಪದಗಳ ಬೇಡಿಕೆ ಮತ್ತು ಬಳಕೆ ಹೆಚ್ಚಿದೆ. ಕನ್ನಡದಲ್ಲಿ ಈ ಒಟ್ಟನ್ನು ಬಳಸಿ ಆಗುವಿಕೆಯನ್ನು ತಿಳಿಸುವ ಎಸಕ ಪದಗಳನ್ನು ಮಾಡುವಿಕೆಯನ್ನು ತಿಳಿಸುವ ಎಸಕ ಪದಗಳನ್ನಾಗಿ ಮಾರ್ಪಡಿಸಲು ಬರುತ್ತದೆ. ಬೀಳು, ಬೀಳಿಸು, ಅರಳು, ಅರಳಿಸು ಇಂತಹ ಎರಡು ಎಸಕಗಳನ್ನು ತಿಳಿಸಲು ಇಂಗ್ಲಿಷ್ನಲ್ಲಿ ಬೇರೆ ಬೇರೆ ಎಸಕ ಪದಗಳಿವೆ. ಆದರೆ ಎಗ್ರಿ, ಪರ್ಸುವೇಡ್, ಮಿಸ್, ಎವರ್ಟ್ ಅವುಗಳಲ್ಲಿ ಒಂದಕ್ಕೆ ಸಾಟಿಯಾಗುವಂತೆ ಕನ್ನಡದ ಒಟ್ಟಿಲ್ಲದ ಎಸಕ ಪದವನ್ನು ಮತ್ತು ಇನ್ನೊಂದಕ್ಕೆ ಸಾಟಿಯಾಗುವಂತೆ ಇಸು ಒಟ್ಟನ್ನು ಸೇರಿಸಿದ ರೂಪವನ್ನು ಬಳಸಲು ಬರುತ್ತದೆ. ಇದಕ್ಕೆ ಕೆಲವು ಎತ್ತುಗೆಗಳನ್ನು ಕೆಳಗೆ ಕೊಡಲಾಗಿದೆ. ಎಗ್ರಿ ಒಪ್ಪು, ಪರ್ಸುವೇಡ್ ಒಪ್ಪಿಸು, ಬರ್ನ್ ಕತ್ತು, ಕಿಂಡಲ್ ಕತ್ತಿಸು, ಲರ್ನ್ ಕಲಿ, ಟೀಚ್ ಕಲಿಸು, ಎಸೆಂಡ್ ಏರು, ಬೂಸ್ಟ್ ಏರಿಸು, ಮಿಸ್ ತಪ್ಪು, ಎವರ್ಟ್ ತಪ್ಪಿಸು. ಆಪ್ಟೇನ್ ಗಿಟ್ಟು, ಅರ್ನ್ ಗಿಟ್ಟಿಸು, ನೋ ತಿಳಿ, ಇನ್ಫಾರ್ಮ್ ತಿಳಿಸು, ಡಿಪಾರ್ಟ್ ತೊಲಗು, ರಿಡ್ ತೊಲಗಿಸು, ಹೀಲ್ ಮಾಂಜು, ಕ್ಯೂರ್ ಮಾಂಜಿಸು, ರೀಚ್ ಮುಟ್ಟು, ಡೆಲಿವರ್ ಮುಟ್ಟಿಸು, ಲಾಫ್ ನಗು, ರಿಗೇಲ್ ನಗಿಸು, ಎಪಿಯರ್ ತೋರು, ಶೋ ತೋರಿಸು. ಇದಲ್ಲದೆ ಇಂಗ್ಲಿಷ್ನ ಬೇರೆ ಕೆಲವು ಎಸಕ ಪದಗಳಿಗೆ ಸಾಟಿಯಾಗುವಂತೆ ಕನ್ನಡದ ಹೆಸರು ಪದಗಳಿಗೆ ಇಲ್ಲವೇ ಪರಿಚಯ ಪದಗಳಿಗೆ ಇಸು ಒಟ್ಟನ್ನು ಸೇರಿಸಿಯೂ ಎಸಕ ಪದಗಳನ್ನು ಕಟ್ಟಲು ಬರುತ್ತದೆ. ಇದನ್ನು ಕೆಳಗೆ ಕೊಟ್ಟಿರುವ ಎತ್ತುಗೆಗಳಲ್ಲಿ ಕಾಣಬಹುದು. ಒಂದು, ಹೆಸರು ಪದಗಳಿಗೆ ಇಸು ಒಟ್ಟನ್ನು ಸೇರಿಸಿ ಪಡೆದ ಎಸಕ ಪದಗಳು ಮಿಮಿಕ್ರಿ ಅಣಕ, ಡಿರೈಡ್ ಅಣಕಿಸು, ಡಿಸೀಟ್ ಉಕ್ಕೆವ, ಚೀಟ್ ಉಕ್ಕೆವಿಸು, ಕಂಟೆಂಪ್ಟ್ ಕುಚ್ಚಣೆ, ಬ್ಲೇಮ್ ಕುಚ್ಚಣಿಸು, ಲೆಸನ್ ಕಲ್ಪಿ, ಇನ್ಸ್ಟ್ರಕ್ಟ್ ಕಲ್ಪಿಸು, ಮೆಮೊರಿ ನೆನಪು, ರಿಮೈಂಡ್ ನೆನಪಿಸು, ಎಬೋರ್ಡ್ ನೆಲೆ, ಸೆಟಲ್ ನೆಲಸು, ಎನ್ವಿ ಪುರುಡು, ಎನ್ವಿ ಪುರುಡಿಸು, ರಿಗ್ರೆಟ್ ಬೇಸರ, ರಿಗ್ರೆಟ್ ಬೇಸರಿಸು, ಫೋಲ್ಡ್ ಮಡಿ, ಫೋಲ್ಡ್ ಮಡಿಸು, ನೇಮ್ ಹೆಸರು, ನೇಮ್ ಹೆಸರಿಸು. ಕೊನೆಯ ನಾಲ್ಕು ಎತ್ತುಗೆಗಳಲ್ಲಿ ಹೆಸರು ಪದ ಮತ್ತು ಎಸಕ ಪದಗಳೆರಡೂ ಇಂಗ್ಲಿಷ್ನಲ್ಲಿ ಒಂದೇ ರೂಪದಲ್ಲಿವೆ ಮತ್ತು ಅವಕ್ಕೆ ಸಾಟಿಯಾಗಿ ಕನ್ನಡದಲ್ಲಿ ಹೆಸರು ಪದಗಳನ್ನು ಮತ್ತು ಅವಕ್ಕೆ ಇಸು ಒಟ್ಟನ್ನು ಸೇರಿಸಿರುವ ಎಸಕ ಪದಗಳನ್ನು ಬಳಸಲಾಗಿದೆ ಎಂಬುದನ್ನು ಗಮನಿಸಬಹುದು. ಎರಡು, ಪರಿಚಯ ಪದಗಳಿಗೆ ಇಸು ಒಟ್ಟನ್ನು ಸೇರಿಸಿ ಪಡೆದ ಎಸಕ ಪದಗಳು ಡ್ರೈ ಗಾರು, ಫ್ರೈ ಗಾರಿಸು, ಜಾಯಿಂಟ್ ಜಂಟಿ, ಜಾಯಿನ್ ಜಂಟಿಸು, ಇಚ್ ತುರಿ, ಇಚ್ ತುರಿಸು, ಬೆಂಟ್ ಕುಡು, ಬೆಂಡ್ ಕುಡಿಸು, ಫ್ರಂಟ್
ಇದಿರು, ಡೇರ್ ಇದಿರಿಸು, ಪೀಸ್ ತುಂಡು, ಡಿವೈಡ್ ತುಂಡಿಸು. ಕೆಲವು ಬಗೆಯ ಅಣಕ ಪರಿಚಯಗಳಿಗೂ ಇಸು ಒಟ್ಟನ್ನು ಸೇರಿಸಿ ಇಂಗ್ಲಿಷ್ ಎಸಕ ಪದಗಳಿಗೆ ಸಾಟಿಯಾಗಬಲ್ಲ ಎಸಕ ಪದಗಳನ್ನು ಕನ್ನಡದಲ್ಲಿ ಉಂಟು ಮಾಡಲು ಬರುತ್ತದೆ. ಹಾಕ್ ಕೇಕರಿಸು, ಡೋಸ್ ಜೂಗರಿಸು, ಲರ್ಚ್ ತತ್ತರಿಸು, ಎಲಾಮ್ ತಳಮಳಿಸು, ಜ್ಯಾಮ್ ತಿಂತಿಣಿಸು, ಟಿಂಕಲ್ ಕಿಣಿಕಿಣಿಸು, ರ್ಯಾಟಲ್ ದಡಬಡಿಸು, ಸ್ಮ್ಯಾಕ್ ಚಪ್ಪರಿಸು, ಗ್ಲಿಸನ್ ಮಳಮಳಿಸು, ಬ್ಲಿಂಕ್ ಮಿಟಕಿಸು. ಕೂಡು ಪದಗಳ ಬಳಕೆ. ಎಸಕ ಪದಗಳ ಮೊದಲು ಹೆಸರು ಪದಗಳನ್ನು, ಪರಿಚಯ ಪದಗಳನ್ನು ಇಲ್ಲವೇ ಎಸಕ ಪದಗಳ ಜೋಡಿಸುವ ರೂಪವನ್ನು ಬಳಸಿ ಕನ್ನಡದಲ್ಲಿ ಕೂಡು ಪದಗಳನ್ನು ಉಂಟು ಮಾಡಲಾಗುತ್ತದೆ. 3.3 ನೋಡಿ. ಇಂಗ್ಲಿಷ್ನ ಹಲವು ಎಸಕ ಪದಗಳಿಗೆ ಸಾಟಿಯಾಗುವಂತೆ ಇಂತಹ ಕೂಡು ಪದಗಳನ್ನು ಬಳಸಲು ಬರುತ್ತದೆ. 1. ಹೆಸರು ಪದಗಳನ್ನು ಬಳಸಿರುವ ಕೂಡು ಪದಗಳು: ರೇಟ್ ಬೆಲೆ ಕಟ್ಟು, ವೋಟ್ ಒಪ್ಪಿತ ಕೊಡು, ರೆಸ್ಕ್ಯೂ ಪಾರು ಮಾಡು, ಸೂ ಮೊರೆಯಿಡು, ರೇವ್ ಹುಚ್ಚಾಡು, ಸ್ಟೇವ್ ತೂತು ಮಾಡು, ಗ್ಲೇಜ್ ಹೊಳಪು ಕೊಡು, ಗ್ಯಾಗ್ ಬಾಯಿಗಿಡಿ, ಸ್ಮಿರ್ಚ್ ಕೊಳೆ ಹಚ್ಚು, ಫೆಚ್ ಬೆಲೆ ಸಿಗು, ಹಾಕ್ ಒತ್ತೆಯಿಡು, ಒಪೈನ್ ಬಗೆಹರಿಸು, ಪ್ರೂವ್ ನನ್ನಿಗೆಯು, ಓ ಸಾಲ ಬೀಳು, ಫ್ರೀಜ್ ಹೆಪ್ಪುಗಟ್ಟು, ರಿಗ್ ಅಣಿ ಮಾಡು, ಶ್ರಗ್ ಹೆಗಲು ಹಾರಿಸು, ಗ್ನ್ಯಾಶ್ ಹಲ್ಲು ಕಡಿ, ಸ್ಟ್ರ್ಯಾಂಗಲ್ ಕತ್ತು ಹಿಚ್ಚುಕು, ಗೋರ್ ಕೋಡಿಡು. 2. ಪರಿಚಯ ಪದಗಳನ್ನು ಬಳಸಿರುವ ಕೂಡು ಪದಗಳು: ಎಕ್ಸೈಲ್ ಹೊರಹಾಕು, ಎಕ್ಸ್ಯೂಮ್ ಹೊರತೆಗೆ, ಇಗ್ನೋರ್ ಕಡೆಗಣಿಸು, ಇನ್ಶೋರ್ ಖಂಡಿತಪಡಿಸು, ಲ್ಯಾಗ್ ಹಿಂದೆ ಬೀಳು, ಫ್ಲಶ್ ಕೆಂಪೇರು, ಟ್ಯಾನ್ ಹದ ಮಾಡು, ಗ್ರ್ಯಾಪಲ್ ಗಟ್ಟಿಹಿಡಿ, ಪ್ರೊಫೇನ್ ಕೀಳುಗಳೇ, ಝೂಮ್ ಮೇಲೇರು, ಹೀವ್ ಮೇಲೆತ್ತು, ಫ್ಲಿಂಚ್ ಹಿಂದೆಗೆ, ಸ್ಟ್ರೋಲ್ ಅಡ್ಡಾಡು, ಪ್ರೀನ್ ಅಂದಗೊಳಿಸು. ಕನ್ನಡದಲ್ಲಿ ಅಣಕ ಪದಗಳು ಪರಿಚಯ ಪದಗಳಾಗಿ ಬಳಕೆಯಾಗುತ್ತಿದ್ದು ಹಲವೆಡೆಗಳಲ್ಲಿ ಇಂತಹ ಪದಗಳನ್ನು ಬಳಸಿರುವ ಕೂಡು ಪದಗಳನ್ನು ಇಂಗ್ಲಿಷ್ ಎಸಕ ಪದಗಳಿಗೆ ಸಾಟಿಯಾಗಿ ಬಳಸಲು ಬರುತ್ತದೆ. ಟಿಂಗಲ್ ಜುಮ್ಮೆನ್ನು, ರೋರ್ ಬೋರ್ಗರೆ, ಸ್ನಾರ್ಲ್ ಗುರ್ರೆನ್ನು, ಪಲ್ಸೇಟ್ ಗುಕ್ಕೆನ್ನು, ಗಜಲ್ ಘಟಘಟ ಕುಡಿ, ಹರ್ಟಲ್ ದಡ ದಡ ಬೀಳು, ಗ್ರೌಲ್ ಗುರುಗುಟ್ಟು, ಟ್ವಿರ್ಲ್ ಗರಗರ ತಿರುಚು, ಕ್ವಾಫ್ ಘಟಘಟ ಕುಡಿ, ಗ್ಲೇರ್ ದುರುಗುಟ್ಟು, ಸಿಜಲ್ ಚರಚರ ಕಾಯು, ಗರ್ಗಲ್ ಜುಳುಜುಳು ಹರಿ. ಇಂತಹ ಅಣಕ ಪರಿಚಯಗಳನ್ನು ಬಳಸಿ ಹೊಸ ಎಸಕ ಪದಗಳನ್ನು ಕಟ್ಟುವವರು ಒಂದು ಮುಖ್ಯವಾದ ವಿಷಯವನ್ನು ಮರೆಯಬಾರದು. ಕನ್ನಡದಲ್ಲಿ ಎರಡು ಬಗೆಯ ಅಣಕ ಪದಗಳು ಬಳಕೆಯಲ್ಲಿದ್ದು ಅವುಗಳಲ್ಲಿ ಒಂದು ಬಗೆಯವು ತುಸು ಹೊತ್ತು ನಡೆಯುವ ಎಸಕದ ಪರಿಚಯವನ್ನು ತಿಳಿಸುತ್ತವೆ ಮತ್ತು ಇನ್ನೊಂದು ಬಗೆಯವು ಒಮ್ಮೆಗೇನೆ ನಡೆದು ಹೋಗುವಂತಹ ಎಸಕದ ಪರಿಚಯವನ್ನು ತಿಳಿಸುತ್ತವೆ. ಇವುಗಳ ನಡುವಿನ ವ್ಯತ್ಯಾಸವೇನೆಂಬುದನ್ನು 4.3 ವಿವರಿಸಲಾಗಿದೆ. 3. ಎಸಕ ಪದಗಳ ಜೋಡಿಸುವ ರೂಪವನ್ನು ಬಳಸಿರುವ ಕೂಡು ಪದಗಳು: ಮ್ಯಾಂಗಲ್ ಕೊಚ್ಚಿ ಹಾಕು, ಸ್ವೈಪ್ ಬೀಸಿ ಹೊಡೆ, ಎನ್ಕ್ವೈರ್ ಕೇಳಿ ತಿಳಿ, ರೋವ್ ಅಲೆದಾಡು, ಗ್ಯಾಲಪ್ ನೆಗೆದೋಡು, ಸ್ನಗಲ್ ಅಪ್ಪಿಕೊಳ್ಳು, ರಿಗಲ್ ನುಡಿಚಿಕೊಳ್ಳು, ಕೋಟ್ ಎತ್ತಿ ಹೇಳು, ರಾಂಪ್ ಕುಣಿದಾಡು, ಪ್ಲ್ಯಾನ್ ಹಮ್ಮಿಕೊಳ್ಳು. ಕೆಳಗೆ ಕೊಟ್ಟಿರುವ ಕೂಡು ಪದಗಳಲ್ಲಿ ಒಂದು ಎಸಕ ಪದವನ್ನು ನೇರವಾಗಿ ಇನ್ನೊಂದು ಎಸಕ ಪದದೊಂದಿಗೆ ಸೇರಿಸಿರುವ ಹಾಗೆ ಕಾಣಿಸುತ್ತದೆ. ಆದರೆ ನಿಜಕ್ಕೂ ಇವುಗಳಲ್ಲಿ ಮೊದಲನೆಯದು ಎಸಕ ಪದದ ಜೋಡಿಸುವ ರೂಪವಾಗಿದ್ದು ಅದರ ಕೊನೆಯ ಈಕಾರ
ಸೇರಿಕೆಯಲ್ಲಿ ಬಿದ್ದು ಹೋಗಿದೆ. ಎತ್ತುಗೆಗಾಗಿ ಹಾರಿ ಪ್ಲಸ್ ಆಡು ಎಂಬುದು ಹಾರಾಡು ಎಂದಾಗಿದೆ. ಹ್ಯಾಗಲ್ ಕೊಸರಾಡು, ಸ್ಟ್ರಗಲ್ ಒದ್ದಾಡು, ರ್ಯಾಂಗಲ್ ಕಚ್ಚಾಡು, ಸ್ಟೋರ್ ಕೂಡಿಡು, ಸ್ಟ್ರಾಗಲ್ ಹಾರಾಡು, ರೇವ್ ಕೂಗಾಡು, ರೆವರ್ ಕೊಂಡಾಡು, ಸಿಕ್ರೀಟ್ ಬಚ್ಚಿಡು. ತಿರುಳು ಇಂಗ್ಲಿಷ್ ಎಸಕ ಪದಗಳಿಗೆ ಸಾಟಿಯಾಗಬಲ್ಲ ಎಸಕ ಪದಗಳನ್ನು ಕನ್ನಡದಲ್ಲಿ ಹೊಸದಾಗಿ ಉಂಟು ಮಾಡಲು ಎರಡು ಬಗೆಯ ಹಮ್ಮುಗೆಗಳನ್ನು ಬಳಸಲು ಬರುತ್ತದೆ. ಕ ಹೆಸರು ಪದ, ಎಸಕ ಪದ ಇಲ್ಲವೇ ಪರಿಚಯ ಪದಗಳಿಗೆ ಇಸು ಒಟ್ಟನ್ನು ಸೇರಿಸುವುದು ಒಂದು ಹಮ್ಮುಗೆ, ಮತ್ತು ಚ ಹೆಸರು ಪದಗಳಿಗೆ ಪರಿಚಯ ಪದಗಳಿಗೆ ಇಲ್ಲವೇ ಎಸಕ ಪದಗಳ ಜೋಡಿಸುವ ರೂಪಕ್ಕೆ ಇನ್ನೊಂದು ಎಸಕ ಪದವನ್ನು ಸೇರಿಸುವುದು ಇನ್ನೊಂದು ಹಮ್ಮುಗೆ. ಪಳಗಿಕೆ ಮೇಲೆ ವಿವರಿಸಿದಂತಹ ಹಮ್ಮುಗೆಗಳನ್ನು ಬಳಸಿ ಇಂಗ್ಲಿಷ್ ಎಸಕ ಪದಗಳಿಗೆ ಸಾಟಿಯಾಗಬಲ್ಲ ಎಸಕ ಪದಗಳನ್ನು ಉಂಟು ಮಾಡುವಲ್ಲಿ ಪಳಗಿಕೆಯನ್ನು ಪಡೆಯಬೇಕೆಂದಿರುವವರಿಗೆ ಕೆಳಗೆ ಕೆಲವು ಇಂಗ್ಲಿಷ್ ಎಸಕ ಪದಗಳನ್ನು ಕೊಡಲಾಗಿದೆ. ಇವುಗಳ ಹುರುಳನ್ನು ಗಮನಿಸಿ ಅದಕ್ಕೆ ಹೊಂದಿಕೆಯಾಗುವಂತೆ ಕನ್ನಡದಲ್ಲಿ ಎಸಕ ಪದಗಳನ್ನು ಕಟ್ಟಬಹುದು. ಡ್ರಾ, ಬ್ಲಿಂಕ್, ಡೆಲಿವರ್, ಡಿಕೆ, ಬ್ಲಿಸ್ಟರ್, ಅಬ್ಯೂಸ್, ಪ್ಲೇಸ್, ಫೆಚ್, ಮಾರ್ಚ್, ಸೆಟಲ್, ಜಗಲ್, ಶಿರ್ಕ್, ಸ್ಕಿಮ್, ಸ್ಪೂನ್, ಟಿಕ್ಕಲ್, ಹಂಚ್, ಕನ್ಫ್ಯೂಸ್, ಕಂಡಕ್ಟ್, ಆ್ಯಡ್, ಕನ್ಸೋಲ್, ಫಿಜೆಟ್, ಪ್ರೇಸ್, ಕಲೆಕ್ಟ್, ಪ್ಲ್ಯಾನ್, ಪಾಲಿಶ್, ವಿಸಿಲ್, ರೈಫಲ್, ಸೀಲ್, ಹೌಲ್, ಫ್ರಾನ್, ಫ್ಲೇರ್, ಸ್ಲ್ಯಾಮ್, ಆರ್ಡರ್, ರೆಂಡರ್, ಡಿಫೀಟ್, ಲೋತ್, ಅಬ್ಸರ್ವ್, ಫಿನಿಶ್, ಪೇಂಟ್, ಸ್ವೆರ್ವ್, ಟಾರ್ನಿಶ್, ಸ್ಟಾರ್ಟಲ್, ಫೈಲ್, ನೀಲ್, ಸೈನ್, ಪಾಪ್, ವ್ಯಾಕ್, ಸೀಲ್, ಬೇಕ್, ಅರೇಂಜ್, ಕ್ರೇವ್, ಅಡ್ಜಸ್ಟ್, ಗಲ್ಪ್, ರೊಟೇಟ್, ಸ್ಯಾಗ್, ರೇಸ್, ಎಶ್ಯೂರ್, ಸಕಲ್, ಟಾರ್ಚರ್, ಮೌಲ್, ರೇನ್, ಸ್ಕ್ಯಾನ್, ಜರ್ಕ್, ಪರ್ಜರ್.